ಸಾಹೇಬ್ರ ನಿಮ್ ಮಗಳನ್ರಿ ನೀನ್ ಬಾಯಿಗೆ ಮಣ್ಣಾಕ ಮಗಳಲ್ವೋ ನನ್ ಹೆಂಡತಿ. ನಂದೇನು ತಪ್ಪಿಲ್ಲ ಬಿಡ್ರಿ, ಒಬ್ರಿಗೊಬ್ರು ಸಂಬಂಧನೇ ಇಲ್ಲ, ನನಗೆ ಹೆಂಗ್ ಗೊತ್ತಾಗ್ಬೇಕು ಅನ್ನಂಗ ಸಾಹೇಬ್ರ ಎರಡನೇ ಮ್ಯಾರೇಜ್ ಅಲ್ರಿ? ರಾಜ ಏನೋ ಇದು, ನೀನ್ ಆಪ್ನ ನಿನ್ನ ಕರ್ಕೊಂಡು ಬಂದದ್ದು ಲಗೇಜ್ ಹೊತ್ಕೊಂಡು ಹೋಗಕ. ಅಣ್ಣಾರ ನೀವು ಎದುರಿಗೆ ಸಿಕ್ಕಾಗ ನಾನ್ ನಮಸ್ಕಾರ ಮಾಡಿದ್ನೇನ್ರಿ? ಇಲ್ವಲ್ಲ. ಅಯ್ಯಯ್ಯೋ ಗಡಿಬಿಡಿಯಾಗಿ ಮರ್ತೇ ಬಿಟ್ನಲ್ಲಪ್ಪ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಲೇ ರಾಜರಾಯ, ಈ ಸೂಟ್ ಕೇಸ್ ಕೆಳಗೆ ತಗೊಳ್ಳಲೇ. ಇದಾ? ಚೆನ್ನಾಗಿದ್ಯಾ? ಏನ್ರಿ ಅಣ್ಣವ್ರ ಇಲ್ಲೇ ನಿಂತ್ ಬಿಟ್ರಿ? ಅದು ಅದು ಬಾಗಿಲ್ ಮುಂದೆ ಮೆಟ್ಲು ಕಟ್ಸಿದ್ರ ಪಾಪ ನೀವರ ಹೆಂಗ್ ದಾಟಕ್ ಆಗತ್ರಿ? ಲೇ ಬಾಗಲ್ ಮುಂದಲ್ದೆ ಮೆಟ್ಲನ್ನ ಇನ್ನೆಲ್ಲೋ ಇಡ್ತಾರೆ. ಯಾಕ ಈ ಬಾಗಿಲ ಎದುರಿಗೆ ಮೆಟ್ಲು ಕಟ್ಟಿಸ್ಬೇಕನು? ಮನೆ ಎದುರಿಗೆ ಅಷ್ಟು ದೊಡ್ಡ ಜಾಗ ಐತಲ್ಲ, ಅಲ್ಲೆಲ್ರು ಕಟ್ಸಿದ್ರ ಹಂಗಲ್ಲನು? ಏನ್ರಿ ಹೇಳಿದ್ರ ಪುಸ್ತಕ ಕಟ್ಟಿ ಬ್ಯಾಸರ ಮಾಡ್ಕೊಳ್ತಾರ. ಈ ಪೆಟ್ಟಿಗೆ ಹೊತ್ಕೊಂಡು ಈ ಮೆಟ್ಲು ಹತ್ತುದಂದ್ರೆ ಎಷ್ಟು ತ್ರಾಸ ನೋಡು. ಲೇ ಆ ತಿಕ್ಕಲ್ ನನ್ ಮಗನ್ ಎಲ್ಲಿಂದ ಕರ್ಕೊಂಡ್ ಬಂದ್ಯಯ್ಯ? ಅಯ್ಯೋ ಅದೊಂದ್ ದೊಡ್ಡ ಕಥೆ. ನಾನು ಒಟ್ಟಿಗೆ ಸಾಲಿ ಕಲ್ತವ್ರು. ಹಿಂದಿ ಊರಾಗ ಬಾಳ ಚಲೋ ಬದುಕ್ದವ. ಮೊನ್ನೆ 4 ಎಕರೆ ಜಮೀನಿಗೆ ಹತ್ತಿ ಹಾಕಿ ಸಾಲ ಮಾಡ್ಕೊಂಡ. ಸಾಲ ತೀರ್ಸಕ್ಕಾಗದೆ ಗಿಡ ಕುಡಿ ಔಷಧಿ ಕುಡ್ದ. ಆಗಿನಿಂದ ಅವನ ತಲೆ ಸರಿ ಇಲ್ಲ. ಓಹೋ, ಹೊಲ ಹೋಯ್ತು, ಹೆಂಡತಿ ಮೂಗಿ, 3 ಜನ ಹೆಣ್ಣು ಮಕ್ಕಳು. ಅದು ಇದು ಕೆಲಸ ಮಾಡ್ಕೊಂಡು ನಮ್ಮನೆ ಹಿತ್ಲಾಗ್ಲೇ ಬದುಕ್ತದನ. ಸುಬ್ಲಕ್ಷ್ಮಿ, ವಿದ್ಯಾ ಬರೀಲಿ. ನಡಿ, ಕರಿತಿದ್ದಾರೆ. ಬರ್ರಿ ಬರ್ರಿ, ನನ್ನ ಮಗಳು ಮದುವೆ ಹುಡುಗಿ. ಓಹೋ, ಮದುಮಗಳು, ಮಾತಿನ ಹಿರಿಯ ಮಗಳು. ನಮಸ್ಕಾರ. ನನ್ನ ಸ್ನೇಹಿತ ಸೀತಾಪತಿ, ಇನ್ನು ಅವ್ರ ಹೆಂಡತಿ, ಇನ್ನು ಇವ್ರು ಅವ್ರ ಮಗ ಕೃಷ್ಣ. ಹಲೋ ಹಲೋ. ರೀ ಪರವಾಗಿಲ್ರಿ, ನೋ ಪ್ರಾಬ್ಲಮ್. ನಿನಗೇನು ನೋ ಪ್ರಾಬ್ಲಮ್? ನೋಯ್ತಾ ಇರೋದು ನನ್ ಕಾಲು. ನಿಮಗ್ ಅವಳು ಇವತ್ ನಿನ್ ಕಾಲ್ ಮೇಲೆ ಡಬ್ಬಾಕಿದಾಳೆ, ನಾಳೆ ನಿನ್ ಕಾಲಿಗೆ ಬೀಳ್ತಾಳೆ. ಅಂದ್ರೆ ಆ ಹುಡುಗಿನ ನಾ ಇಷ್ಟಪಟ್ಟಿರೋದು. ಎಲ್ಲ ಹುಡುಗಿ ಎಂಥ ಕೆಲಸ ಮಾಡ್ಬಿಟ್ಟು ಮಗಳ, ಅನ್ಯಾಯವಾಗಿ ದೊಡ್ಡ ಮನುಷ್ಯರ ಕಾಲ ಮೇಲೆ ಡಬ್ಬ ಕಡಿಬಿಟ್ಟೆ. ಇನ್ಮೇಲೆ ನಿನಗೆ ಅವ್ರು ಹೆಂಗ್ ಕೆಲಸ ಕೊಡ್ತಾರ ಏನೋ? ಇವಳಿಗೊಂದು ಕೆಲಸ ಸಿಗುತ್ತೆ, ಇವಳಿಗೆ ಕೆಲಸ ಸಿಕ್ಕ್ರ ಈ ಉಳಿದ ಹೆಣ್ಮಕ್ಳ ಬಾಳಿಗೆ ಏನಾರ ಒಂದ್ ದಾರಿ ಮಾಡೋಣ ಅಂತಿದ್ರೆ, ಅಯ್ಯೋ ನೀ ನನ್ನ ಬದುಕನ್ನ ತಲೆ ಕೆಳಗೆ ಮಾಡಿಬಿಟ್ಟೆಲ್ಲ ಮಗಳೇ. ನನಗೂ ಅದೇ ಭಯ ಆಗ್ತಿದೆ ಅಪ್ಪ. ನೋಡು, ಏನು ಯೋಚನೆ ಮಾಡಕ್ ಹೋಗ್ಬೇಡ. ನಾನು ಹೋಗಿ ಅವ್ರ ಕಾಲು ಹಿಡಿದು ಕ್ಷಮೆ ಕೇಳ್ಕೊಳ್ತಾನೆ. ಏ ರಾಜಾ, ಮುಹೂರ್ತ ಎಷ್ಟೊತ್ತಿಗೂ? 11 ಗಂಟೆಗ. ತಪ್ಪಾತ್ರಿ ತಪ್ಪಾತ್ರಿ. ಅಣ್ಣಾರ ಅಣ್ಣಾರ ದಯವಿಟ್ಟು ಯಾಕಪ್ಪ? ತಪ್ಪನ್ನು ಹೊಟ್ಟೆಗೆ ಹಾಕೊಡ್ರಿ. ಏನಾಯ್ತು? ಅದು ಸಣ್ಣ ಅಣ್ಣಾರ ಹೆಂಗ ಮಾಡಿ ನಮ್ ತಪ್ಪನ್ನ ಹೊಟ್ಟೆಗೆ ಹಾಕೊಡ್ರಿ. ಏನೋ ನಿನ್ ಬಾಧೆ? ಅದೇ ನನ್ನ ಮಗಳು ನಿಮ್ ಕಾಲ್ ಮೇಲೆ ಡಬ್ಬ ಹಾಕಿದ್ಲಂತಲ್ರಿ, ಅದಕ್ಕೆ ನೀನ್ ನನ್ ಕಾಲ್ ಮುರಿಯಕ್ ಬಂದಿದ್ಯಾ? ಹೋದ್ರೋಯ್ತು, ಬಿಟ್ಬಿಡು. ಹೋಗ್ಲಿ ಬಿಡು ಅಂದ್ರೆ ನನ್ ಜೀವ ಹೋಗ್ಬಿಡುತ್ತೆ ಕೃಷ್ಣ. ರಾಜ, ನಿನ್ ಮಗಳು ಮದ್ವೆ ನನ್ ಹೆಣ ಬೀಳೋದ್ ಗ್ಯಾರಂಟಿ. ನೀವು ಸತ್ ಹೋದ್ರ ಮದುವೆ ನಿಂತ ಹೋಗುತ್ತ, ಮದುವೆ ನಿಂತ ಹೋದ್ರ ನನ್ ಮಗಳಿಗೆ ಕೆಲಸ ಹೋಗುತ್ತ. ನಿನ್ ಬಾಯಿಗೆ ಬಣ್ಣಾಕ. ರಾಜ, ಕೇಳಿಸ್ಕೊಂಡು ಏನು ಹೇಳ ಮಾತುಗಳನ್ನ ಕೈ ಬಿಡ. ಡ್ಯಾಡಿ ಅವ್ರ ಜೊತೆ ಸೇರ್ಕೊಂಡು ಚಿಕ್ಕ ಮಕ್ಕಳ ಆಟ ಆಡ್ತಿದ್ಯಲ್ಲ, ಇವಾಗ ಏನಪ್ಪ ಆಗ್ಬೇಕು? ನನ್ ಮಗಳ ತಪ್ಪನ್ನ ಕ್ಷಮಿಸಿ ನನ್ ಮಗಳ ಕೆಲಸ ಹೋಗ್ಲಾರ್ದಾಗ ನೋಡ್ಕೋಬೇಕು. ಆಯ್ತು, ನೀ ಬಿಡು ಕೈಲ, ಬಿಡು. ಕೆಲಸ ಏನು ಹೋಗಲ್ಲ, ಕೊಡ್ಸಾರ ಬಿಡು, ಹೋಗು. ಆಯ್ತ್ರಿ ಆಯ್ತ್ರಿ.